ಜ್ಞಾನದ ಶಿಶುಗೆ ಅಂಧಕಾರದ ಮೇಲೆ ಬೆಳಕಿನ ವಿಜಯ. ಮೈಸೂರಿನ ದಸರಾ ಅದು ಹಬ್ಬವಲ್ಲ, ಒಂದು ಸಂಭ್ರಮದ ಸಂಸ್ಕೃತಿ. ಅದೊಂದು ಕಾಲ್ಪನಿಕ ಕಥೆಯಲ್ಲ, ಒಂದು ಸತ್ಯದ ಪ್ರತಿಜ್ಞೆ. ಅದು ಕೇವಲ ಪೌರಾಣಿಕ ನೆನಪುಗಳ ಚಿತ್ತಾರವಲ್ಲ, ಅದು ಬದುಕಿನ ಪ್ರತಿಯೊಂದು ಉಸಿರಿನಲ್ಲಿ ನೋಡುವ ಸತ್ಯ ಅಸತ್ಯದ ಹೋರಾಟಗಳ ಏಕಘೋಷ. ಮೈಸೂರು ಅರಮನೆಯ ದೀಪಾಲಂಕಾರ ಅದು ನಮ್ಮ ಕಣ್ಣಿಗೆ ಕೇವಲ ಹೊಳಪಲ್ಲ, ಅದು ತಲೆಮಾರಿನ ಕನಸುಗಳ ಬೆಳಕು. ಗತೋತ್ಸವದ ಗದ್ದಲ ಅದು ಕಿವಿಗಳಿಗೆ ಶಬ್ದವಲ್ಲ, ಅದು ಹೃದಯದೊಳಗೆ ನೋಡುವ ಧೈರ್ಯದ ಸ್ಪಂದನ. ಗೊಂಬೆಗಳ ಮೇಳ ಅದು ಮಕ್ಕಳ ಆಟವಲ್ಲ, ಅದು ಪರಂಪರೆಯ ನುಡಿವಿಗೆ ಜೀವ ತುಂಬುವ ಉತ್ಸವ. ಚಾಮುಂಡಿಯ ಶಕ್ತಿ ಅವಳು ಕೇವಲ ಪುರಾಣದ ದೇವಿಯಲ್ಲ, ಪ್ರತಿಯೊಬ್ಬ ತಾಯಿಯ ತ್ಯಾಗ, ಪ್ರತಿಯೊಬ್ಬ ಹೆಣ್ಣಿನ ಧೈರ್ಯ, ಪ್ರತಿಯೊಬ್ಬ ಮನುಷ್ಯನ ಹೃದಯದಲ್ಲಿ ನೋಡುವ ದೃಢ ಸಂಕಲ್ಪ. ಕವಿಗಳು ಹಾಡುತ್ತಾರೆ, ದಸರಾ ಜಗದ ಸಂಕೇತವೆಂದು. ಅದು ಕೇವಲ ಭಾವಿಯ ರಾವಣನ ವಿರುದ್ಧವಲ್ಲ, ನಮ್ಮೊಳಗಿನ ದುರಾಸೆಯ ವಿರುದ್ಧ. ಅಸಹನೆಯನ್ನು ಗೆಲ್ಲೋಣ, ದ್ವೇಷವನ್ನು ಕರಗಿಸೋಣ, ಸ್ವಾರ್ಥವನ್ನು ತ್ಯಾಗಿಸೋಣ, ಭಯವನ್ನು ಸೋಲಿಸಿ ಧೈರ್ಯದ ನೂತನ ಹಾದಿ ಹಿಡಿಯೋಣ. ದಸರಾ ಒಂದು ಕವಿತೆ, ಅದರ ಪ್ರತಿಯೊಂದು ಅಕ್ಷರ ಬೆಳಕು, ಅದರ ಪ್ರತಿಯೊಂದು ಪದ್ಯ ಧೈರ್ಯ. ಈ ನಮ್ಮ ಕವಿತೆ ಹೇಳುವುದು, ಅಂಧಕಾರ ಎಷ್ಟೇ ಆವರಿಸಲಿ, ಒಂದು ದೀಪ ಸಾಕು, ಅದು ಸಾವಿರ ಹೃದಯಗಳನ್ನು ಬೆಳಕ ಹಚ್ಚಿ ಜೀವನದ ಹಾದಿಗೆ ದಾರಿ ತೋರಿಸುತ್ತದೆ. ಕವಿಗೋಷ್ಠಿಯ ಈ ವೇದಿಕೆ ಸಾರಿ ಸಾರಿ ಹೇಳಲಿ, ದಸರಾ ನಮ್ಮ ಒಗ್ಗಟ್ಟಿನ ಹಬ್ಬ. ವಿವಿಧತೆಯಲ್ಲಿ ಏಕತೆ, ಜನಾಂಗ ಧರ್ಮಗಳಾಚೆ ಹರಡುವ ಶಾಂತಿಯ ಸಂದೇಶವೆಂದು. ಅಂಧಕಾರದ ತುದಿಯಲ್ಲಿ ಬೆಳಕು ತೋರುವ ಹಬ್ಬವೇ ದಸರಾ. ಮನುಷ್ಯ ಮೌಲ್ಯಗಳ ವಿಜಯದ ಘೋಷವೇ ನಮ್ಮ ಈ ದಸರಾ. ಇದು ಕೇವಲ ಹಬ್ಬವಲ್ಲ, ಜೀವನದ ಒಂದು ಶಾಶ್ವತ ಕವಿತೆ. ದಸರಾ ನಮ್ಮ ಸಂಸ್ಕೃತಿಯ ಕೀರ್ತಿ, ಮನುಷ್ಯನ ಅಂತರಂಗದ ಪಾಠ, ಧರ್ಮದ ದೀಪ, ಧೈರ್ಯದ ಬೆಳಕು ಮತ್ತು ಮಾನವೀಯತೆಯ ಶಾಶ್ವತ ಜಯಘೋಷ. ಆದರೆ ದಸರಾ ಮಾತು ಇಂದಿಗೆ